Hi everyone, welcome to Learn Easily. Here SSLC 2021-22 second language English practice question paper key answer. This is the third video, last video. Already I made two videos for the key answer of the practice question paper from question numbers 1 to 30, and this video is the key answer for the remaining questions. Here the 31st question is, a given below is a profile, write a paragraph using the clues given below. Means 31st question will be profile writing. Igagale nimge eradu video galu prashne 1 rinda 30 varagu ella key answer na ondu uttaragalanna ಎರಡು ವಿಡಿಯೋದಲ್ಲಿ ಕೊಟ್ಟಿರ್ತೇನೆ. ಇದು ಮೂರನೇ ವಿಡಿಯೋದಲ್ಲಿ ಕ್ವಶನ್ ನಂಬರ್ 31 ಪ್ರೊಫೈಲ್ ರೈಟಿಂಗ್ ಇರುತ್ತೆ. ಹಿಯರ್ ಈಸ್ ಪ್ರೊಫೈಲ್ ರೈಟಿಂಗ್ ಆಫ್ ಪುನೀತ್ ರಾಜ್ಕುಮಾರ್. ಹೌ ಟು ರೈಟ್ ಎ ಪ್ಯಾರಾಗ್ರಾಫ್ ಫಾರ್ ದಿಸ್. ಸಿ, ಹಿಯರ್ ಈಸ್ ದ ಪ್ಯಾರಾಗ್ರಾಫ್. ದಿಸ್ ಈಸ್ ಎ ಪ್ರೊಫೈಲ್ ಆಫ್ ಪುನೀತ್ ರಾಜ್ಕುಮಾರ್. ಹಿ ವಾಸ್ ಬೋರ್ನ್ ಆನ್ 17th March 1975 ಇನ್ ಚೆನ್ನೈ. ಈಸ್ ಪ್ರೊಫೆಷನ್ಸ್ ಆರ್ ಆಕ್ಟರ್, ಪ್ಲೇಬ್ಯಾಕ್ ಸಿಂಗರ್, ಟಿ ವಿ ಪ್ರೆಸೆಂಟರ್ ಆ್ಯಂಡ್ ಪ್ರೊಡ್ಯೂಸರ್. His wife name is Ashwini. He have two daughters, or he has two daughters actually. Havala has two daughters. Reason for his popularity are simplicity and social service. He was awarded national award as child artist. He was died on 29th October 2021. Okay, ee reethiyagi innu neevu elaborate agi ಒಂದು ಪ್ಯಾರಾಗ್ರಾಫನ್ನು ಬರೀಬೋದು. ಬಟ್ ಐ ಆಮ್ ಗಿವಿಂಗ್ ಯು ವೆರಿ ಸಿಂಪಲ್ ಹೌ ಟು ರೈಟ್ ಇಟ್ ಫಾರ್ ಮೇಕ್ ಇಟ್ ಈಸಿ ಟು ಲರ್ನ್ ಟು ರೈಟ್ ಎನಿ ಪ್ರೊಫೈಲ್ ಗಿವನ್ ಇನ್ ದ ಎಕ್ಸಾಮಿನೇಷನ್. ದೆನ್ 32nd ಕ್ವಶನ್, ಡೆವಲಪ್ ಎ ಸ್ಟೋರಿ ಯೂಸಿಂಗ್ ದ ಕ್ಲೂಸ್ ಗಿವನ್ ಬಿಲೋ. ಇಲ್ಲಿ ಕ್ಲೂಸ್ ಕೊಟ್ಟಿರ್ತಾರೆ, ಆ ಕ್ಲೂಸನ್ನು ಬಳಸಿ ನೀವೇ ಸ್ವಂತವಾಗಿ ಸ್ಟೋರಿ ಬರೀಬೇಕು. 3 friends 2 geese, ಎ ಟಾರ್ಟಾಯ್ಸ್ ಡಿಸೈಡ್ ಟು ಮೈಗ್ರೇಟ್, ಫುಡ್ ವಾಟರ್ ಗೀಸ್ ಫ್ಲೈ, ಟಾರ್ಟಾಯ್ಸ್ ಕೆನಾಟ್ ಡಿವೈಸ್ ಎವೇ ಕ್ಯಾರಿ, ಟಾರ್ಟಾಯ್ಸ್ ಹೋಲ್ಡ್ ಸ್ಟಿಕ್ ವಿತ್ ದೇರ್ ಬೀಕ್ಸ್, tortoise not speak, hold the middle of the stick, children clap, tortoise angry burst out, fell down, moral. See here, ಇದು ಒಂದು ಆಮೆ ಮತ್ತು ಬಾತುಕೋಳಿಗಳ ಕತೆ ಆಗಿದ್ದು, ಬಾತುಕೋಳಿಗಳು ಆಮೆಯನ್ನು ಒಂದು ಕೋಲ್ನಲ್ಲಿ ತೊಗೊಂಡೋಗುವ ಕತೆ. ಸೊ ಹೌ ಟು ರೈಟ್ ಎ ಸ್ಟೋರಿ. ಒನ್ಸ್ ಅಪನ್ ಎ ಟೈಮ್ ದೇ ಲಿವ್ಡ್ ಎ ಪೇರ್ ಆಫ್ ಗೀಸ್ ಆ್ಯಂಡ್ ಎ ಟಾರ್ಟಾಯ್ಸ್, ಆಲ್ ತ್ರೀ ವರ್ ಹೂಮ್ ವರ್ ಗ್ರೇಟ್ ಫ್ರೆಂಡ್ಸ್. ಒನ್ ಡೇ ದೇ ಫೇಸ್ಡ್ ಎ ಹ್ಯೂಜ್ ಡ್ರಾಟ್ ಆ್ಯಂಡ್ ದ ಲೇಕ್ ಇನ್ ವಿಚ್ ದೇ ಲಿವ್ಡ್ ವಾಸ್ ಡ್ರೈಂಗ್ ಅಪ್. They decided to leave the lake and look for a new lake, but the tortoise could not fly. So the geese thought of a plan whereby the tortoise would have to hold a piece of stick by its mouth, which would be carried by the two geese. The only condition was that the tortoise should not speak or it will fall from the stick to death. The tortoise agreed to be silent, but on seeing this strange arrangement, people on the way started laughing at the tortoise. Unable to control his anxiety, he speak out, what are they laughing about, and so fell to his death. If he had to kept quiet, he could have saved his own life. ಈ ರೀತಿಯಾಗಿ ಕಥೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ಕ್ಲೂಸನ್ನು ಬಳಸಿ ನೀವು ಸ್ವಂತವಾಗಿ ನಿಮ್ಮದೇ ಆದ ಒಂದು ಕಥೆಯನ್ನು ಅಲ್ಲಿ ಬರೀಬೇಕಾಗುತ್ತೆ. ಇನ್ ಕ್ವಶನ್ ನಂಬರ್ 33, ಇಟ್ ಈಸ್ picture description or an account that the picture suggests to you in the paragraph. Means kotirthakkanta chitragalanna nodi aa chitrakke sambandhisidage ond paragraph anna barebeku. You will get a 3 marks for this. You can write very easily and in your own sentence. At least you have to write 8 sentences. So here is the description of these pictures. You can start the picture description with a sentence like this: ಎ ಪಿಕ್ಚರ್ ವರ್ತ್ 1000 words. ಇಲ್ಲೇ ಒಂದು ನಿಮಗೆ ಒಂದು ವಾಕ್ಯ ಬಂದುಬಿಡುತ್ತೆ. ಈ ರೀತಿಯಾಗಿ ವಾಕ್ಯವನ್ನು ಸ್ಟಾರ್ಟ್ ಮಾಡಿ, ಎ ಪಿಕ್ಚರ್ ವರ್ತ್ 1000 words. ನೆಕ್ಸ್ಟ್ ಆ ಚಿತ್ರಗಳು ಏನು ಅನ್ನೋದನ್ನ ಬರೀಬೇಕು. ದೀಸ್ ದ ಪಿಕ್ಚರ್ಸ್ ಆಫ್ ರೋಡ್ ಸೇಫ್ಟಿ. ದೀಸ್ ಆರ್ ದ ಪಿಕ್ಚರ್ಸ್ ಆಫ್ ರೋಡ್ ಸೇಫ್ಟಿ. ಫಸ್ಟ್ ಪಿಕ್ಚರ್ ಇಂಡಿಕೇಟ್ಸ್ ವರ್ಕ್ ಈಸ್ ಅಂಡರ್ ಪ್ರೋಗ್ರೆಸ್. ಸೆಕೆಂಡ್ ಒನ್ ಟೆಲ್ಸ್ ರೋಡ್ಸ್ ವಿಲ್ ಮರ್ಜ್. ಥರ್ಡ್ ಒನ್ ಸೇಸ್ ಅಂಪ್ಸ್ ಅಹೆಡ್. Fourth one is zebra crossing for pedestrians. Fifth one is a sharp turn, and the last one, speed limit 15 km/h. These are all road safety symbols. Everyone must
ಫಾಲೋ ದೀಸ್ ಟು ಅವಾಯ್ಡ್ ಆಕ್ಸಿಡೆಂಟ್ಸ್. ಈ ರೀತಿಯಾಗಿ ಅಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರಗಳು ಯಾವುವು, ಅವು ಏನು ಅನ್ನೋದನ್ನು ನೀವು ಸಿಂಪಲ್ಲಾಗಿ ಒಂದು ಪ್ಯಾರಾಗ್ರಾಫನ್ನು ಬರಿಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕೋಟ್ ಫ್ರಮ್ ಮೆಮೊರಿ, ಇಲ್ಲಿ ಪೊಯಮನ್ನು ಕೊಡ್ತಾರೆ. ದಿಸ್ ಈಸ್ ಫಾರ್ ಎಸ್ ಎ ಒನ್ ಆಗಿರೋದ್ರಿಂದ ಎರಡು ಪ್ಯಾರಾಗಳನ್ನು ಕ್ವಾಲಿಟಿ ಆಫ್ ಮರ್ಸಿಯಿಂದ ಕೊಟ್ಟಿದೆ. ಫಾರ್ ಯು ಯು ವಿಲ್ ಗೆಟ್ ಕ್ವಾಲಿಟಿ ಆಫ್ ಮರ್ಸಿ ಆ್ಯಂಡ್ ಬ್ಲೈಂಡ್ ಬಾಯ್. ಇಲ್ಲಿ ಫಸ್ಟ್ ಸ್ಟ್ಯಾಂಜಾ ಮತ್ತು ಲಾಸ್ಟ್ ಸ್ಟ್ಯಾಂಜಾವನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಥರ್ಟಿ ಫಿಫ್ತ್ ಕ್ವಶನ್ ಬಂದಾಗ ಪ್ಯಾಸೇಜ್ ವಿಲ್ ಬಿ ಗಿವನ್. ಒಂದು ಪ್ಯಾಸೇಜ್ ಕೊಟ್ಟಿರುತ್ತೆ, ಇದು ಫೋರ್ ಮಾರ್ಕ್ಸ್ಗಿರುತ್ತೆ, ಟೂ ಮಾರ್ಕ್ಸ್ ಟೂ ಕ್ವಶನ್ಸ್ ಕೇಳ್ಬೋದು ಅಥವಾ ಫೋರ್ ಮಾರ್ಕ್ಸ್ಗೆ ಫೋರ್ ಕ್ವಶನ್ಸನ್ನು ಕೇಳ್ಬೋದು. ಒನ್ಸ್ ದೇರ್ ವಾಸ್ ಅ ರಿಚ್ ಮ್ಯಾನ್, ಹಿಸ್ ನೇಮ್ ವಾಸ್ ಲಕ್ಷ್ಮೀಶ್, ಹಿ ಲಿವ್ಡ್ ಇನ್ ಎ ಸ್ಮಾಲ್ ಟೌನ್. ದ ಪೀಪಲ್ ಇನ್ ಹಿಸ್ ಟೌನ್ ವಾಂಟೆಡ್ ಟು ಬಿ ರಿಚ್ ಟೂ, ಬಟ್ ದೇ ಡಿಡ್ ನಾಟ್ ಲೈಕ್ ಟು ವರ್ಕ್ ಹಾರ್ಡ್. ಒನ್ ಡೇ ಲಕ್ಷ್ಮೀಶ್ ಪುಟ್ ಎ ಬಾಕ್ಸ್ ಇನ್ ದ ಮಿಡಲ್ ಆಫ್ ದ ರೋಡ್. ದ ಬಾಕ್ಸ್ ವಾಸ್ ಲಾರ್ಜ್ ಆ್ಯಂಡ್ ಡರ್ಟಿ. ಈ ಹೈಡ್ ಬಿಹೈಂಡ್ ಎ ಟ್ರೀ, ಹಿ ವಾಂಟೆಡ್ ಟು ಸಿ ವಾಟ್ ಪೀಪಲ್ ವುಡ್ ಡು. ಫಸ್ಟ್ ಎ ಫಾರ್ಮರ್ ಕೇಮ್ ದೇರ್, ಈ ಸಾ ದ ಡರ್ಟಿ ಬಾಕ್ಸ್, ಈ ವಾಕ್ಡ್ ಅರೌಂಡ್ ಇಟ್ ಆ್ಯಂಡ್ ವೆಂಟ್ ಆನ್ ಇಸ್ ವೇ. ನೆಕ್ಸ್ಟ್ ಕೇಮ್ ದಿ ಮಿಲ್ಲರ್, ನೆಕ್ಸ್ಟ್ ದೆನ್ ಎ ಮಿಲ್ಕ್ ಮೇಡ್ ಕೇಮ್ ಬಾಯ್. ಅಟ್ ದ ಎಂಡ್ ಆಫ್ ದ ಡೇ ಕೇಮ್ ಎ ಶೆಪರ್ಡ್ ಬಾಯ್ ಆ್ಯಂಡ್ ಸಾ ದ ಬಾಕ್ಸ್, ಈ ಮೂಡ್ ಇಟ್ ಔಟ್ ಆಫ್ ದ ವೇ, ಈ ಥಾಟ್ ದಟ್ ದ ಪೀಪಲ್ ಮೇ ಟ್ರಿಪ್ ಆನ್ ಇಟ್. ಜಸ್ಟ್ ಆಸ್ ದ ಬಾಯ್ ವಾಸ್ ವಾಕಿಂಗ್ ಅವೇ, ಈ ಸಾ ಸಮಥಿಂಗ್ ಆನ್ ದ ಗ್ರೌಂಡ್, ಇಟ್ ವಾಸ್ ಬ್ಯಾಗ್ ಆಫ್ ಗೋಲ್ಡ್. ಇಲ್ಲಿ ಕ್ವಶನ್ ಇದೆ, ವೈ ಡಿಡ್ ಲಕ್ಷ್ಮೀಶ್ ಪುಟ್ ದ ಬಾಕ್ಸ್ ಆನ್ ದ ರೋಡ್, ಲಕ್ಷ್ಮೀಶ್ ಆ ಬಾಕ್ಸನ್ನು ರೋಡಲ್ಲಿ ಏಕೆ ಹಾಕಿದ್ದರು ಅಂತ. ದ ಆನ್ಸರ್ ಇಸ್, ಲಕ್ಷ್ಮೀಶ್ ವಾಂಟ್ ಟು ಚೆಕ್ ದ ಪೀಪಲ್ ಇನ್ ದ ವಿಲೇಜ್ ಹೂ ಈಸ್ ವರ್ಕಿಂಗ್ ಹಾರ್ಡ್. ದೆನ್ ವಾಟ್ ಡಿಡ್ ದ ಪೀಪಲ್ ಡೂ ವೆನ್ ದೇ ಸಾ ದ ಬಾಕ್ಸ್? ಆನ್ಸರ್ ಇಸ್, ದ ಫಾರ್ಮರ್ ವಾಕ್ಡ್ ಅರೌಂಡ್ ದ ಬಾಕ್ಸ್ ಆ್ಯಂಡ್ ವೆಂಟ್ ಆನ್ ದ ವೇ. ದ ನೆಕ್ಸ್ಟ್ ಮಿಲ್ಲರ್ ಆ್ಯಂಡ್ ದ ಮಿಲ್ಕ್ ಮೇಡ್ ಆಲ್ಸೋ ಡಿಡ್ ದ ಸೇಮ್. ದೆನ್ ಶೆಪರ್ಡ್ ಬಾಯ್ ಓನ್ಲಿ ಮೂವ್ಡ್ ದಟ್ ಬಾಕ್ಸ್ ಅವೇ ಫ್ರಮ್ ದ ರೋಡ್. ಸಿ, ಲೈಕ್ ದಿಸ್ ಯು ಹ್ಯಾವ್ ಟು ರೈಟ್ ದಿ ಆನ್ಸರ್ ಫ್ರಮ್ ದಿ ಪ್ಯಾಸೇಜ್. ದೆನ್ 36th ಕ್ವಶನ್, ವಾಟ್ ಈಸ್ ದ ಸಬ್ಸ್ಟೆನ್ಸ್ ಆಫ್ ದ ಪೊಯಮ್ ಐ ಆಮ್ ದ ಲ್ಯಾಂಡ್? ನೋಡಿ, ಐ ಆಮ್ ದ ಲ್ಯಾಂಡ್ ಸಮರಿ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಯು ವಿಲ್ ಗೆಟ್ ದಿ ಗ್ರ್ಯಾಂಡ್ ಮಾ ಕ್ಲೈಮ್ಸೆಟ್ರಿ ಸಮರಿ. ದ ಪೊಯಮ್ ಐ ಆಮ್ ಲ್ಯಾಂಡ್ ಮೇಕ್ಸ್ ಎ ಪವರ್ಫುಲ್ ಸ್ಟೇಟ್ಮೆಂಟ್ ಅಗೇನ್ಸ್ಟ್ ಮ್ಯಾನ್ಸ್ ಡಿಫ್ರೆಂಟ್ ವೇಸ್ ಆಫ್ ಎಕ್ಸ್ಪ್ಲಾಟೇಷನ್ ಆಫ್ ದ ಲ್ಯಾಂಡ್ ಆ್ಯಸ್ ಎ ಬಿಲ್ಡರ್, ಆ್ಯಸ್ ಎ ಕನ್ಸ್ಯೂಮರ್, ಆ್ಯಸ್ ಆ್ಯನ್ ಅರ್ಬಿನೆಟ್ ಆ್ಯಂಡ್ ಆ್ಯಸ್ ಎ ವಾರ್ ಮಾಂಗರ್. ಮ್ಯಾನ್ ಕಂಟಿನ್ಯೂಸ್ಲಿ ಟೇಕ್ಸ್ ದ ಲ್ಯಾಂಡ್ ಆ್ಯಸ್ ಇಸ್ ಓನ್ ಆ್ಯಂಡ್ ಇಲ್ ಟ್ರೀಟ್ಸ್ ಇಟ್. ದ ಲ್ಯಾಂಡ್ ವಾಚಸ್ ಎವ್ರಿಥಿಂಗ್ ಪೇಷೆಂಟ್ಲಿ ಆ್ಯಂಡ್ ವೈಟ್ಸ್ ಫಾರ್ ಥಿಂಗ್ಸ್ ಟು ಚೇಂಜ್. ದ ಲ್ಯಾಂಡ್ ಆನ್ ಆ್ಯಂಡ್ ಆಫ್ ಆ್ಯಸ್ ಹೋಪ್ಸ್ ಫಾರ್ ಬೆಟರ್ ಥಿಂಗ್ಸ್ ಆ್ಯಸ್ ಗುಡ್ ಸೆನ್ಸಿಟಿವ್ ಮ್ಯಾನ್ ಪ್ಲಾಂಟ್ಸ್ ಆ್ಯಂಡ್ ಬ್ರಿಂಗ್ಸ್ ಲೈಫ್ ಟು ದ ಲ್ಯಾಂಡ್. ವೆನ್ ದ ಲ್ಯಾಂಡ್ ದಸ್ ಕಮ್ಸ್ ಟು ಲೈಫ್ ವಿತ್ ಟ್ರೀಸ್, ಫ್ರೂಟ್ಸ್, ಗ್ರಾಸ್ ಆ್ಯಂಡ್ ರಿಜಾಯ್ಸಿಂಗ್ ಟೈಮ್ ಫಾರ್ ಆಲ್, ಚಿಲ್ಡ್ರನ್ ಡ್ಯಾನ್ಸ್ ಆ್ಯಂಡ್ ಸಮ್ ಒನ್ ಸಿಂಗ್ಸ್, ಬಟ್ ದ ಜಾಯ್ ಡಸಂಟ್ ಲಾಸ್ಟ್. ಮ್ಯಾನ್ ಇನ್ ಈಸ್ ರೋಲ್ ಆ್ಯಸ್ ವಾರ್ ಮಂಗರ್ ಚೋಕ್ಸ್ ದ ಲ್ಯಾಂಡ್, ಬಟ್ ದ ಲ್ಯಾಂಡ್ ಈಸ್ ರೀಸೈಲೆಂಟ್, ಇಟ್ ವೇಟ್ಸ್ ಈವನ್ ನೌ, ಬಟ್ ನೌ ಇಟ್ಸ್ ಅಸರ್ಟಿವ್. ಇಟ್ ಟೆಲ್ಸ್ ದ ಮ್ಯಾನ್ ದಟ್ ಕೆನಾಟ್ ಫೆನ್ಸ್ ದಿ ಪ್ಲಾನೆಟ್ ಅರ್ತ್. ದ ಲ್ಯಾಂಡ್ ಕಂಟಿನ್ಯೂಸ್ ಟು ವೇಟ್, ಬಟ್ ದಿಸ್ ಟೈಮ್ ಇಟ್ ವೇಟ್ಸ್ ಟು ಸಿ ಇಫ್ ದ ಮ್ಯಾನ್ ಹ್ಯಾಸ್ ಟೇಕನ್ ದ ಕ್ಯೂ ಟು ಚೇಂಜ್ ಫಾರ್ ದ ಬೆಟರ್. ಇಫ್ ಮ್ಯಾನ್ ಸ್ಟಿಲ್ ಎಕ್ಸಿಬಿಟ್ಸ್ ನೋ ಕಾಮನ್ ಸೆನ್ಸ್, ಇಟ್ ವುಡ್ ಬಿ ಈಸ್ ಲಾಸ್ಟ್ ಟು ಸಫರ್. ದಿಸ್ ಈಸ್ ದಿ ಸಮರಿ ಆಫ್ ದಿ ಪೊಯಮ್ ಐ ಆಮ್ ದ ಲ್ಯಾಂಡ್. ನೆಕ್ಸ್ಟ್, ಸಮ್ ಆಫ್ ದ ಕನ್ವರ್ಸೇಷನ್ ಬಿಟ್ವೀನ್ ಮದರ್ ಇಂಡಿಯಾ ಆ್ಯಂಡ್ ದ ಪೊಯೆಟ್ ವಿ ಕೆ ಗೋಕಾಕ್. ದಿಸ್ ಈಸ್ ಫ್ರಮ್ ದ ಪೊಯಮ್ ದ ಸಾಂಗ್ ಆಫ್ ಇಂಡಿಯಾ. ದಿಸ್ ಪೊಯಮ್ ಈಸ್ ಎ ಕನ್ವರ್ಸೇಷನ್ ಬಿಟ್ವೀನ್ ವಿ ಕೆ ಗೋಕಾಕ್ ಆ್ಯಂಡ್ ಮದರ್ ಲ್ಯಾಂಡ್. ದ ಪೊಯೆಟ್ ವಿಶಸ್ ಟು ಸಿಂಗ್ ಅಬೌಟ್ ದ ಬ್ಯೂಟಿ ಆಫ್ ಇಂಡಿಯಾ, ಹಿಮಾಲಯ, ಓಷಿಯನ್ಸ್, ಟೆಂಪಲ್ಸ್, ಇಂಡಸ್ಟ್ರಿಯಲ್ ಪ್ರೋಗ್ರೆಸ್, ಸಿಯರ್ಸ್ ಆ್ಯಂಡ್ ಪ್ರೊಫೆಟ್ಸ್. ದ ಪೊಯೆಟ್ ವಾಂಟ್ಸ್ ಟು ಪ್ರೆಸೆಂಟ್ ಗ್ಲೋರಿಯಸ್ ಪಿಕ್ಚರ್ ಆಫ್ ದ ಫಾಸ್ಟ್ ಆ್ಯಂಡ್ ಆಲ್ಸೋ ವಿಶಸ್ ಟು ಪೇಂಟ್ ಇಂಡಿಯಾಸ್ ನ್ಯಾಚುರಲ್ ಬ್ಯೂಟಿ. ದ ಮದರ್ ವಾಂಟ್ಸ್ ಇಮ್ ಟು ಸಿಂಗ್ ಅಬೌಟ್ ಟ್ರಬಲ್ಡ್ ಆ್ಯಂಡ್ ಹೆಲ್ಪ್ಲೆಸ್ ಪೀಪಲ್, ಬೆಗರ್ಸ್, ಲೆಫರ್, ಫೀಲ್ಡ್ಸ್ ಆ್ಯಂಡ್ ಸ್ಟ್ರೈಕ್ಸ್. ದ ಮದರ್ ಲ್ಯಾಂಡ್ ರೈಟ್ಸ್ ದ ಡೆಸ್ಟಿನಿ ಆಫ್ ಅವರ್ ನೇಷನ್ ಇನ್ ದ ಬುಕ್ ಆಫ್ ಮಾರೋ. ಇನ್ ದಿಸ್ ಬುಕ್ ಶಿ ವಾಂಟ್ಸ್ ಟು ಗ್ಲೋರಿಯಸ್ ಇಂಡಿಯಾ ವೇರ್ ಪೀಪಲ್ ಡು ನಾಟ್ ಸಫರ್ ಆ್ಯಂಡ್ ಆರ್ ಫ್ರೀ ಫ್ರಮ್ ದ ಡಾರ್ಕ್ನೆಸ್ ಆಫ್ ಇಗ್ನೋರೆನ್ಸ್. ದಿಸ್ ಇಸ್ ಎ ಶಾರ್ಟ್ ಸಮರಿ ಆಫ್ ದಿ ಪೊಯಮ್. ದೆನ್ ದ ನೆಕ್ಸ್ಟ್ ಮೇನ್, ರೈಟ್ ಆ್ಯನ್ ಎಸ್ಸೇ ಆನ್ ಎನಿ ಒನ್ ಆಫ್ ದ ಫಾಲೋಯಿಂಗ್: ಮಾಸ್ ಮೀಡಿಯಾ, ಯೂಸಸ್ ಆಫ್ ಫಾರೆಸ್ಟ್, ಎಫೆಕ್ಟ್ಸ್ ಆಫ್ COVID-19 ಆನ್ ಎಜುಕೇಷನ್ ಸಿಸ್ಟಮ್. ಇಲ್ಲಿ ನೀವು ಎಸ್ಸೇನ ಬರಿಬೇಕಾಗುತ್ತೆ. ಯು ಹ್ಯಾವ್ ಟು ಲರ್ನ್ ಅಟ್ ಲೀಸ್ಟ್ ದಿ 3-4 ಎಸ್ಸೇಸ್, ಎಸ್ಪೆಷಲಿ ಮಾಸ್ ಮೀಡಿಯಾ, ಸ್ವಚ್ಛ ಭಾರತ್, ದೆನ್ ಪೊಲ್ಯೂಷನ್ ಆ್ಯಂಡ್ ಎಸ್ಪೆಷಲಿ ದ COVID-19, ಎಫೆಕ್ಟ್ಸ್ ಆಫ್ COVID-19 ಆರ್ ಪ್ರಿಕಾಷನ್ಸ್ ಎಗೇನೆಸ್ಟ್ COVID-19. ಈ ಒಂದು 3-4 ಎಸ್ಸೆಗಳನ್ನು ನೀವು ಕಲ್ತಿರಬೇಕು ಫಾರ್ ಯುವರ್ ಆ್ಯನ್ಯಲ್ ಎಕ್ಸಾಮಿನೇಷನ್.
then the last main comes, that is, write a letter using the information given below. Here the first letter is, imagine you are Sudhar Suresh studying in Government High School Tumkur. Write a letter to your headmaster requesting him for 3 days leave, or write a letter to your father explaining him about your preparation for the annual examination. Here the first letter as a leave letter for headmaster. The letter should be like this, from address, date, to then salutation, body of the letter, then the last concluding statements and your obedient student. See, from Sudhar Suresh Government High School Tumkur, date 1/12/2021, to the headmaster Government High School Tumkur, respected sir, subject, requesting for 3 days of leave. As mentioned in the above subject, I am unable to attend the classes from 1/12/2021 to 3/12/2021 because I am not feeling well. Doctor recommended for bed rest, so kindly grant me 3 days of leave. Thanking you, your obedient student, Sudhar Suresh. Then the next letter is the personal letter. Here you have to write personal letter like this. From Sudhar Suresh, Government High School, Tumkur. Date 25/3/2021. Dear father, here the salutation, father ge kotirodinda dear father anta barebeku. Then the body of the letter, I am very fine here, I hope you also fine there. I am studying hard for my exams, I hope I will get distinction. I am writing this letter about my preparation for annual examination. I am reading daily 4 hours, I got A grade in all tests, I am working hard to get distinction. Write a letter about your health, convey my regards to all our family members. Your lovingly, to address, Exodward, Manahalli, Kopla. See, like this, you have to write the personal letter. I just giving very brief answers for all the questions, but you have to read well and you have to write well in the examinations. This is the end of the question paper. And to download this question paper with key answer, download Learn Easily app from the Play Store and go to SSLC tab. You will get all the PDFs there. Question papers, previous year question papers, passing packages and everything. And even in the same app, you will get all the grammar videos, lesson videos, everything in Learn Easily app. Okay, download the app and use it for your examination. Thank you for watching this video.